ಪ್ರಪಂಚದಲ್ಲಿ ಕೆಲವು ಜನಗಳು ಇದ್ದು ಗಿನ್ನಿಸ್ ದಾಖಲೆ ಮಾಡುವ ಸಲುವಾಗಿ ಏನನ್ನು ಬೇಕಾದರೂ ಮಾಡಲು ಸಿದ್ಧವಿರುತ್ತಾರೆ. ಕೆಲವರು ಉದ್ದವಾದ ಕೂದಲುಗಳನ್ನು ಬಿಟ್ಟರೆ ಮತ್ತೆ ಕೆಲವರು ಉದ್ದವಾದ ಉಗುರುಗಳನ್ನು ಬಿಡುತ್ತಾರೆ. ಹೀಗೆ ಒಂದೊಂದು ರೀತಿಯಲ್ಲಿ ವಿಶೇಷವಾದ ಗಿನ್ನಿಸ್ ದಾಖಲೆಗಳನ್ನು ಮಾಡಿದ್ದಾರೆ. ಆದರೆ ಈಗ ನಾನು ಹೇಳಲು ಹೊರಟಿರುವ ಒಬ್ಬ ವ್ಯಕ್ತಿಯು ಬೇರೆಯವರ ಹಾಗೆ ದಾಖಲೆ ಮಾಡಲೇಬೇಕು ಎಂದು ಜನಿಸಿದವನಲ್ಲ. ಆತನಿಗೆ ಸ್ವತಃ ದೇವರೇ ವಿಚಿತ್ರವಾದ ಶಕ್ತಿ ನೀಡಿದ್ದು, ಭೂಮಿಯ ಮೇಲೆ ಬೇರೆ ಯಾರ ಬಳಿಯೂ ಇಲ್ಲದಂತಹ ಒಂದು ಶಕ್ತಿ ಆತನ ಬಳಿ ಇದೆ. ಆತನ ಹೆಸರು ಫ್ರಾನ್ಸಿಸ್ಕೋ ಡೊಮಿಂಗೋ. ಮಧ್ಯ ಆಫ್ರಿಕಾದ ಅಂಗೋಲಾ ದೇಶದಲ್ಲಿರುವ ಈತನು ನೋಡಲು ಸಾಮಾನ್ಯ ವ್ಯಕ್ತಿಯ ತರಹ ಕಾಣುತ್ತಾನೆ. ಆದರೆ ಈತನು ತನ್ನ ಬಾಯಿಯನ್ನು 17 ಸೆಂಟಿಮೀಟರ್ನಷ್ಟು ಅಗಲದವರೆಗೂ ಸ್ಟ್ರೆಚ್ ಮಾಡಬಲ್ಲ. ಒಂದು ಕೋಕಾ-ಕೋಲಾ ಬಾಟಲಿಯು ಸರಾಗವಾಗಿ ಈತನ ಬಾಯಿಯ ಒಳಗೆ ಹಿಡಿಸುತ್ತದೆ. ಅಷ್ಟೊಂದು ದೊಡ್ಡ ಬಾಯಿ ಈತನಿಗಿದೆ. ಇದರೊಂದಿಗೆ ಇಷ್ಟೊಂದು ಅಗಲವಾದ ಬಾಯಿಯನ್ನು ಹೊಂದಿರುವ ಪ್ರಪಂಚದ ಏಕೈಕ ವ್ಯಕ್ತಿ ಎನ್ನುವ ಹೆಗ್ಗಳಿಕೆಯೊಂದಿಗೆ ಗಿನ್ನಿಸ್ ದಾಖಲೆಗೆ ಈತನ ಹೆಸರನ್ನು ಸೇರಿಸಲಾಗಿದೆ. ಮನುಷ್ಯನು ಅದೆಂತಹ ಜೀವಿ ಎಂದರೆ ತಾನು ಕಂಡ ಕನಸನ್ನು ನನಸು ಮಾಡಿಕೊಳ್ಳುವ ಸಲುವಾಗಿ ಏನು ಬೇಕಾದರೂ ಮಾಡುತ್ತಾನೆ. ಉದಾಹರಣೆಗೆ ಭೂಮಿಯ ಮೇಲೆ ಕುಳಿತು ಚಂದ್ರನನ್ನು ನೋಡುತ್ತಿದ್ದ ಮನುಷ್ಯನು ಒಂದಲ್ಲ ಒಂದು ದಿನ ಆ ಚಂದ್ರನ ಮೇಲೆ ಕಾಲು ಇಡುತ್ತೇನೆ ಎಂದು ಕನಸು ಕಂಡಿದ್ದ. ತಾನು ಕಂಡ ಕನಸನ್ನು ಕೊನೆಗೆ ನನಸು ಮಾಡಿಕೊಂಡ. ಇದೇ ರೀತಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕನಸು ಇರುತ್ತದೆ. ಅದನ್ನು ನನಸು ಮಾಡಿಕೊಳ್ಳುವ ಸಲುವಾಗಿ ಎಷ್ಟೇ ಕಷ್ಟ ಬಂದರೂ ಎದುರಿಸಿ ನನಸು ಮಾಡಿಕೊಳ್ಳುತ್ತಾರೆ. ಹೀಗೆ ಕನಸು ಕಾಣುವ ಜನಗಳ ಪಟ್ಟಿಯಲ್ಲಿ ನಮ್ಮ ರಾಜ್ಯದ ಬೆಳಗಾವಿಯ ಪ್ರಸಿದ್ಧ ಫೋಟೋಗ್ರಾಫರ್ಗಳಲ್ಲಿ ಒಬ್ಬರಾಗಿರುವ ರವಿ ಹೊಂಗಲ್ ಕೂಡ ಒಬ್ಬರು. ಇವರಿಗೆ ತಾವು ವಾಸಿಸುವ ಮನೆಯು ತಾವು ಬಳಸುತ್ತಿರುವ ಕ್ಯಾಮರಾದ ಆಕಾರದಲ್ಲಿ ಇರಬೇಕು ಎನ್ನುವ ಆಸೆ ಇತ್ತಂತೆ. ಆದ್ದರಿಂದಲೇ 2 ವರ್ಷಗಳ ಹಿಂದೆ ಅತ್ಯುತ್ತಮ ಆರ್ಕಿಟೆಕ್ಚರ್ಗಳನ್ನು ಭೇಟಿಯಾಗಿ ತಮ್ಮ ಕನಸಿನ ಮನೆಯ ನಿರ್ಮಾಣದ ಕುರಿತು ಡಿಸ್ಕಸ್ ಮಾಡಿ ಕಟ್ಟಲು ಶುರು ಮಾಡಿದರು. ಈಗ ಆ ಮನೆಯು ಸಿದ್ಧವಾಗಿದ್ದು ನೋಡಲು ಕ್ಯಾಮರಾದ ತರಹವೇ ಇದೆ. ತಮ್ಮ ಈ ಕನಸಿನ ಮನೆಯ ನಿರ್ಮಾಣಕ್ಕಾಗಿ ರವಿ ಅವರು 71 ಲಕ್ಷ ಖರ್ಚು ಮಾಡಿದ್ದು ತಮ್ಮ ಕನಸನ್ನು ನನಸನ್ನಾಗಿಸಿಕೊಂಡಿದ್ದಾರೆ. ಇನ್ನು ತಮ್ಮ ಮನೆಗೆ ಕ್ಲಿಕ್ ಎನ್ನುವ ಹೆಸರನ್ನು ಕೂಡ ಇಟ್ಟಿದ್ದು ಈ ಮನೆಯ ಫೋಟೋಗಳು ಇಂಟರ್ನೆಟ್ನಲ್ಲಿ ಸಾಕಷ್ಟು ಸುದ್ದಿ ಮಾಡಿವೆ. ಇನ್ನೊಂದು ಅಚ್ಚರಿಯ ಸಂಗತಿ ಏನೆಂದರೆ ಇವರ 3 ಮಕ್ಕಳಿಗೆ ಪ್ರಸಿದ್ಧ ಕ್ಯಾಮರಾಗಳ ಹೆಸರಾದ ಕ್ಯಾನಾನ್, ನಿಕಾನ್ ಮತ್ತು ಎಪ್ಸಾನ್ ಹೆಸರನ್ನು ಇಟ್ಟಿದ್ದಾರೆ. ಈ ಹೆಸರನ್ನು ಇಡುವಾಗ ಅವರ ಕುಟುಂಬದವರು ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ದರು. ಆದರೆ ಅವರ ಹೆಂಡತಿಯು ಫೋಟೋಗ್ರಫಿ ಮೇಲೆ ರವಿ ಅವರಿಗೆ ಇರುವ ಪ್ಯಾಷನ್ ಮತ್ತು ಪ್ರೀತಿಯನ್ನು ಕಂಡು ಕುಟುಂಬದವರನ್ನು ಒಪ್ಪಿಸಿ ಆ ಹೆಸರುಗಳನ್ನು ಮಕ್ಕಳಿಗೆ ಇಡಲು ಸಹಾಯ ಮಾಡಿದರು. ಅದೇನೇ ಹೇಳಿ, ಇದನ್ನೆಲ್ಲ ನೋಡುತ್ತಿದ್ದರೆ ರವಿ ಅವರಿಗೆ ತಮ್ಮ ವೃತ್ತಿಯ ಮೇಲೆ ಅದೆಷ್ಟರ ಮಟ್ಟಿಗೆ ಪ್ರೀತಿ ಇತ್ತು ಎಂದು ತಿಳಿದು ಬರುತ್ತದೆ. ಸಹಜವಾಗಿ ನೀವು ಟಿವಿಯಲ್ಲಿ ಎಂದಾದರೂ ಸಂಸತ್ ಭವನ ಅಥವಾ ವಿಧಾನಸೌಧದ ಅಧಿವೇಶನದಲ್ಲಿ ಗಮನಿಸಿರಬಹುದು. ಯಾರಾದರೂ ಎದ್ದು ನಿಂತು ಮಾತನಾಡುವಾಗ ಕುಳಿತಿರುವಂತಹ ರಾಜಕೀಯ ವ್ಯಕ್ತಿಗಳು ತಮ್ಮ ತಲೆಗೆ ಹೆಡ್ಫೋನ್ಸ್ಗಳನ್ನು ಹಾಕಿಕೊಂಡಿರುತ್ತಾರೆ. ಆದರೆ ಈ ರೀತಿ ಏಕೆ ಹಾಕಿಕೊಂಡಿರುತ್ತಾರೆ ಗೊತ್ತಾ? ಅವರುಗಳು ಅಕಸ್ಮಾತ್ ರೀಜನಲ್ ಭಾಷೆಯಲ್ಲಿ ಮಾತನಾಡಿದರೆ ಅದು ಇಂಗ್ಲಿಷ್ ಅಥವಾ ಹಿಂದಿಗೆ ಕನ್ವರ್ಟ್ ಆಗಿ ಅವರುಗಳು ಹಾಕಿರುವಂತಹ ಹೆಡ್ಫೋನ್ಸ್ ಮೂಲಕ ಕೇಳಿಸುತ್ತದೆ. ಉದಾಹರಣೆಗೆ ಕನ್ನಡದಲ್ಲಿ ಮಾತನಾಡಿದರೆ ಅದು ಇಂಗ್ಲಿಷ್ ಅಥವಾ ಹಿಂದಿ ಭಾಷೆಗೆ ಕನ್ವರ್ಟ್ ಆಗಿ ಕೇಳಿಸುತ್ತದೆ. ಇದರಿಂದ ಕನ್ನಡ ತಿಳಿಯದ ವ್ಯಕ್ತಿಗಳಿಗೂ ಕೂಡ ಅವರು ಏನು ಭಾಷಣ ಮಾಡುತ್ತಿದ್ದಾರೆ ಎಂದು ತಿಳಿದಂತಾಗುತ್ತದೆ. ಸಹಜವಾಗಿ ನೀವುಗಳು ಅನೇಕ ವಿಮಾನಗಳ ಕುರಿತು ಕೇಳಿರುತ್ತೀರಿ. ಆದರೆ ಈ ಸಂಗತಿಯಲ್ಲಿ ನಿಮಗೊಂದು ವಿಮಾನದ ಕುರಿತು ಹೇಳಲಿದ್ದು ಅದರ ಬೃಹತ್ ಗಾತ್ರವನ್ನು ಕಂಡು ಖಂಡಿತವಾಗಿಯೂ ನೀವು ಅಚ್ಚರಿಪಡುತ್ತೀರಿ. ಆ ವಿಮಾನದ ಹೆಸರು ಸ್ಟ್ರಾಟೋ ಲಾಂಚ್. ಇದು ಸಾಮಾನ್ಯ ವಿಮಾನದ ತರಹ ಇಲ್ಲ. ಇದರ ರೆಕ್ಕೆಗಳು ಬರೋಬ್ಬರಿ 117 ಮೀಟರ್ ಅಗಲ ಇದೆ. ಅಂದಹಾಗೆ ಈ ವಿಮಾನವು ಪ್ಯಾಸೆಂಜರ್ ವಿಮಾನವಲ್ಲ. ಇದನ್ನು ಬಾಹ್ಯಾಕಾಶದಲ್ಲಿ ಉಪಗ್ರಹಗಳನ್ನು ಕಳುಹಿಸಲು ಬಳಸಲಾಗುತ್ತಿದೆ. ನಮಗೆಲ್ಲ ತಿಳಿದ ಹಾಗೆ ರಾಕೆಟ್ ಉಡಾವಣೆ ಮಾಡಲು ಕೋಟಿಗಟ್ಟಲೆ ಖರ್ಚಾಗುತ್ತದೆ. ಇದೇ ಕಾರಣಕ್ಕೆ ಬಡ ರಾಷ್ಟ್ರಗಳು ಬಾಹ್ಯಾಕಾಶದ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸುವುದಿಲ್ಲ. ಆದ್ದರಿಂದ ಈ ವಿಮಾನವನ್ನು ಕಂಡುಹಿಡಿಯಲಾಗಿದ್ದು ಇದರ ಮೂಲಕ ಬಾಹ್ಯಾಕಾಶಕ್ಕೆ ಉಪಗ್ರಹಗಳನ್ನು ಕಡಿಮೆ ಖರ್ಚಿನಲ್ಲಿ ಕಳುಹಿಸಬಹುದಾಗಿದೆ. ಕೆಲವೊಮ್ಮೆ ಬೈಕ್ ಅಥವಾ ಕಾರಿನಲ್ಲಿ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಗೆ ಹೋಗುವಾಗ ಬೀದಿ ನಾಯಿಗಳು ಬೆನ್ನತ್ತುವುದನ್ನು ನೀವು ನೋಡಿರುತ್ತೀರಿ. ಅದೆಷ್ಟು ಭಯಾನಕವಾಗಿ ಅವುಗಳು ಬೆನ್ನತ್ತುತ್ತವೆ ಎಂದರೆ ಅದನ್ನು ಕಂಡು ಅದೆಷ್ಟೋ ಜನರು ಭಯಭೀತರಾಗಿರುವುದು ಕೂಡ ಉಂಟು. ಆದರೆ ಈ ರೀತಿ ನಾಯಿಗಳು ಬೆನ್ನತ್ತುವುದರ ಹಿಂದೆ ವಿಜ್ಞಾನ ಕಾರಣ ನೀಡುತ್ತದೆ. ಅದು ಏನೆಂದು ವಿವರಿಸುತ್ತೇನೆ ಕೇಳಿ. ಹೇಗೆ ಮನುಷ್ಯರಿಗೆ ಇದು ನನ್ನ ಮನೆ, ನನ್ನ ಊರು, ನನ್ನ ರಾಜ್ಯ ಎನ್ನುವ ಮೆಂಟಾಲಿಟಿ ಇರುತ್ತದೆಯೋ ಅದೇ ರೀತಿ ನಾಯಿಗಳಿಗೂ ಕೂಡ ಇದು ನನ್ನ ಏರಿಯಾ ಎನ್ನುವ ಮೆಂಟಾಲಿಟಿ ಇರುತ್ತದೆ. ನಮಗೆಲ್ಲ ತಿಳಿದ ಹಾಗೆ ನಾಯಿಗಳು ಸಹಜವಾಗಿ ಕಾರಿನ ಗಾಲಿ ಅಥವಾ ಬೈಕಿನ ಗಾಲಿಗೆ ಮೂತ್ರ ಮಾಡುತ್ತವೆ. ಹೀಗೆ ಮೂತ್ರ ಮಾಡಿ ಅವುಗಳು ಇದು ನನ್ನ ಸಾಮ್ರಾಜ್ಯ ಎಂದು ಗುರುತಿಸಿಕೊಳ್ಳುತ್ತವೆ.
ಅಕಸ್ಮಾತ್ ಬೇರೆ ಬೀದಿಯ ನಾಯಿಗಳು ಈ ಸಾಮ್ರಾಜ್ಯದ ಒಳಗೆ ಬಂದರೆ ಆಗ ಆ ಬೀದಿಯ ನಾಯಿಗಳು ಅವುಗಳ ಮೇಲೆ ಜಗಳಕ್ಕೆ ಹೋಗುತ್ತವೆ. ಇನ್ನು ಗಾಲಿಯ ಮೇಲೆ ನಾಯಿ ಮಾಡಿರುವ ಮೂತ್ರವನ್ನು ಗಮನಿಸದೆ ನಾವು ಆ ಕಾರು ಅಥವಾ ಬೈಕನ್ನು ತೆಗೆದುಕೊಂಡು ಬೇರೆ ಬೀದಿಗೆ ಹೋದರೆ ಆಗ ಕಾರಿನ ಗಾಲಿಯ ಮೇಲೆ ಮಾಡಿರುವ ಮೂತ್ರದ ವಾಸನೆ ಕಂಡು ಹಿಡಿದು ಬೇರೆ ಬೀದಿಯ ನಾಯಿಯು ನಮ್ಮ ಬೀದಿಗೆ ಬಂದಿದೆ ಎಂದು ತಿಳಿದು ನಾಯಿಗಳು ಬೆನ್ನತ್ತಲು ಶುರು ಮಾಡುತ್ತವೆ. ಅದೇನೇ ಹೇಳಿ, ಕೇವಲ ಮನುಷ್ಯರಲ್ಲಿ ಮಾತ್ರ ನನ್ನದು ಎನ್ನುವ ಮನಸ್ಥಿತಿ ಇರುವುದಲ್ಲದೆ ಪ್ರಾಣಿಗಳಲ್ಲೂ ಕೂಡ ಇದು ಇರುವುದನ್ನು ಕಂಡರೆ ನಿಜಕ್ಕೂ ಆಶ್ಚರ್ಯವಾಗುತ್ತದೆ.